ಇತ್ತೀಚೆಗೆ ಕೆಮ್ಮು ಮತ್ತೆ ನೆಗಡಿ ತುಂಬಾ ಹರಡ್ತಿದೆ. ಅದನ್ನ ಸೀಸನಲ್ ಫ್ಲೂ ಅಥವಾ H3N2 ವೈರಸ್ ಅಂತ ಹೇಳ್ತೇವೆ. ಮನೆಯಲ್ಲಿ ಒಬ್ಬರಿಗಾದ್ರೂ ಕೆಮ್ಮು ಮತ್ತೆ ನೆಗಡಿ ಬಂದ್ರೆ ಅದು ಖಂಡಿತ ಎಲ್ಲರಿಗೂ ಬರುವಂತ ಚಾನ್ಸಸ್ ಇರುತ್ತೆ. ಅದನ್ನ ಕಂಟೇಜಿಯಸ್ ಅಂತ ಹೇಳ್ತೇವೆ ಅಥವಾ ಒಬ್ಬರಿಂದ ಒಬ್ಬರಿಗೆ ಹರಡುವಂತ ಡಿಸೀಸ್ ಅದು. ಸೊ ಇದನ್ನ ಹೇಗೆ ಅವಾಯ್ಡ್ ಮಾಡೋದಂದ್ರೆ ಇಮ್ಯುನಿಟಿವನ್ನ ಸ್ಟ್ರಾಂಗ್ ಮಾಡ್ಕೋಬೇಕು. ಸೊ ಇಮ್ಯುನಿಟಿ ಸ್ಟ್ರಾಂಗ್ ಮಾಡೋದಕ್ಕೆ ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಕಪ್ ವಾರ್ಮ್ ವಾಟರ್ ನ ಕುಡಿಬೇಕು. ಅದರಲ್ಲಿ ಸ್ವಲ್ಪ ಹನಿ ಮಿಕ್ಸ್ ಮಾಡಿ ತಗೋಬಹುದು ಅಥವಾ ಜೀರಾ, ಶುಂಠಿ, ಅಜ್ವಾಯಿನ್ ಕಷಾಯ ಮಾಡ್ಕೊಂಡು ಕುಡಿಬಹುದು. ಅಥವಾ ಯಾರಿಗಾದ್ರೂ ಚ್ಯವನ್ಪ್ರಾಶ್ ತಿನ್ನೋದು ಹ್ಯಾಬಿಟ್ ಇದ್ರೆ ಅದನ್ನ ತಗೊಂಡ್ರೂ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ. ರಾತ್ರಿ ಮಲಗುವಾಗ 1 ಚಮಚ ಹಲ್ದಿ ಮತ್ತೆ ಅದನ್ನ ಮಿಲ್ಕ್ ಅಲ್ಲಿ ಮಿಕ್ಸ್ ಮಾಡಿ ತಗೋಬಹುದು. ರಾತ್ರಿ ಹೊತ್ತು 2 ರಿಂದ 3 ವರೆಗೆ ತುಳಸಿ ಲೀಫ್ ತಗೊಂಡ್ರೆ ಸಹ ಇಮ್ಯುನಿಟಿ ಬೂಸ್ಟ್ ಆಗುವಂತ ತಗೋಬಹುದು. ನಿಮ್ಮ ಮನೆಯಲ್ಲಿ ಯಾರಿಗಾದ್ರೂ ಕೆಮ್ಮು ಅಥವಾ ನೆಗಡಿ ಬಂದಿದೆ ಅಂದ್ರೆ ನಿಮಗೂ ಖಂಡಿತ ಬರುವಂತ ಚಾನ್ಸಸ್ ಇರುತ್ತೆ.